ಎಲ್ಲರಿಗೂ ಜೈ ಶ್ರೀರಾಮ್. ಡೇ 2 100 ಡೇಸ್ ಚಾಲೆಂಜ್ ನೋಡ್ರಿ. ಇವತ್ತು ರೂಪ ನಮ್ಮ ಗುಡಿ ಜಾತ್ರೆ ಐತ್ರಿ. ನಾನು ಏನು ಹೇಳಿದಂಗೆ ನೀನು 1 ಡೇ ಆಗೈತ್ರಿ, ಸೆಕೆಂಡ್ ಡೇ ಮಾಡತ್ತೇವೆ ನೋಡ್ರಿ. ನಮ್ಮ ಮನೆಯಿಂದ ಹೊರಗೆ ಬಂದು ನೋಡ್ರಿಪ್ಪ. ಹೊರಗೆ ಬಂದ ಕಾರಣ ನಮ್ಮ ಮನೆ ಮುಂದೆಲ್ಲ ಅಂಗಡಿಗಳು ಭಾಳ ಹಚ್ಚಿರು ನೋಡ್ರಿ. ಮತ್ತು ಅಲ್ಲಿಂದ ಗುಡಿ ಕಡೆ ಹೊಂಟು ನೋಡ್ರಿ. ಗುಡಿಗೆ ನಮಸ್ಕಾರ ಮಾಡಿ ಬರ್ಬೇಕಂತ ಹೇಳ್ರಿ ಬಂದು ನೋಡ್ರಿಪ್ಪ. ನಾಗಪ್ಪ ಗುಡಿಗೆ ಬಂದು ನಮಸ್ಕಾರ ಮಾಡಿರಿ. ನಮಸ್ಕಾರ ಮಾಡಿ ಮಂದಿ ಭಾಳ ಇದ್ರಿ. ಮಂದಿ ಭಾಳ ಇದ್ರು ನೋಡ್ರಿಪ್ಪ. ಮಂದಿ ಏನು ನೋಡೋಕ್ಕಾಗೋದು ಬಿಡ್ರಿ ಇದ್ರಿ ನೋಡ್ರಿ. ನಿಮ್ಮಪ್ಪನ ಗುಡಿಗೆ ಬಂದು ನೋಡ್ರಿ. ನಿಮ್ಮಪ್ಪನ ಬಂದು ನಮಸ್ಕಾರ ಮಾಡಿದ್ರಿ. ರೆಡಿ ಮಾಡ್ಯಾರ ನೋಡ್ರಿ. ನಿಮ್ಮಪ್ಪನ ಜಾತ್ರೆ ಎಲ್ಲ ಜೋರ ಮಾಡೋಲ್ಲ ರೀ ಗುಡಿಗಿಂತ. ಶ್ರೀ ಸಂಗಮೇಶ್ವರ ದೇವಸ್ಥಾನ ಶ್ರೀ ಸಂಗಮೇಶ್ವರ ದೇವಸ್ಥಾನ ರೆಡಿ ಗುಡಿಯಿಂದ ಹೊರಗೆ ಬಂದ್ವಿ ನೋಡ್ರಿಪ್ಪ. ಹೊರಗೆ ಬಂದ್ಕಾರೆಲ್ಲ ಕಡೆ ಹೋಗೋದಂತ ಯೋಚನೆ ಮಾಡಾಕತ್ತೀವಿ. ಮತ್ತು ಹೊರಗೆ ಬಂದೀವಿ. ಬಂದ್ಕಾರೆಲ್ಲ ಹುಡುಗರು ಕರೆಯಾಕತ್ತಾರ ನೋಡ್ರಿ. ಈ ಕಡೆ ಬಾ ಅಂತೇಳಿ ಈ ಕಡೆ ಬಂದಿರಿ. ಮತ್ತು ಗುಡಿ ಹೊರಗೆ ಬಂದು ನೋಡ್ರಿ. ನಾವು ಎಲ್ಲರೂ ಗುಡಿ ಡೆಕೋರೇಷನ್ ನೋಡಿ ಅಜಾಬ ಆಗಿತ್ತು. ಹೂಲೇನೈತೆ ಮಸ್ತ್ ಮಾಡ್ಯಾರ ನೋಡ್ರಿ. ದ್ವಾರ ಬಾಗಿಲಿಗೆಲ್ಲ ಮಸ್ತ್ ಊರೇ ಡೆಕೋರೇಷನ್ ಮಾಡ್ಯಾರ್ರಿ. ಮಸ್ತ್ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಹೊರಗಿಂದ ಗುಡಿ ಎಷ್ಟು ಮಸ್ತ್. ಇಲ್ಲಿ ಪಟ್ಟಿ ತಗೊಳ ಗಾರ್ಡನ್ಗೆ ಸ್ವಲ್ಪ ಒಂದು ರೀಲ್ ಮಾಡೋದಿತ್ತು ರೀ. ರೀಲ್ ಮಾಡಕ್ಕೆ ಗಾರ್ಡನ್ಗೆ ಬಂದು ನೋಡ್ರಿ. ಗಾರ್ಡನ್ ಅಂತ್ರಿ ಮಸ್ತ್ ಇತ್ತು ಬಿಡ್ರಿ ನಮಗೆ ಮಾಡಾಕ್ರಿ. ನಮ್ಮ ತಮ್ಮಗಳು ನೋಡ್ರಿ ರೀಲ್ಸ್ ಮಾಡಕ್ಕೆ ಸ್ಟಾರ್ಟ ಮಾಡಿರಿ ಅಂತಿತ್ತು. ನಮ್ಮ ತಮ್ಮ ಮಾತ್ರ ಮಾಡಕ್ಕೆ ಕೊಡಂಗಿಲ್ಲ ರೀ. ಇಲ್ಲಿಂದ ಹೊಂಟು ನೋಡ್ರಿಪ್ಪ ಸೈಕಲ್. ಅಲ್ಲಿಂದ ಬಂದು ನೋಡ್ರಿ. ಇನ್ನು ರೋಡ್ನಾಗ ಸೈಕಲ್ ಹೊಡ್ಯಾತವ್ರಿ. ಸೈಕಲ್ ಹೊಡ್ಯಾಕಾಗಲಿಲ್ಲ ರೀ. ನಮ್ಮ ತಮ್ಮ ಹಿಡಿದು ನಡ್ಕೊಂತ ಹೊಂಟೀನಿ ನೋಡ್ರಿ. ನಾನು ಮತ್ತು ಇಲ್ಲಿ ಜಗಳ ಮಾಡಕತ್ತೀರಿ ನೋಡ್ರಿ. ನೀ ಹೊಡಿ ನಾ ಹೊಡಿತೀನಿ ಅಂತೇಳಿ. ಮತ್ತು ನೋಡ್ರಿ ಜಗಳ ಹೆಂಗೆ ಮಾಡತ್ತಾರೆ. ನಾನು ಹೊಡ್ಕೊಂತ ಊಟಕ್ಕೆ ಅಂದ್ರೆ ಗುಡಿಗೆ ಬಂದೆ ನೋಡ್ರಿ. ಗುಡಿಗೆ ಮಾತ್ರ ಅಜ್ಜನವ್ರು ಮುತ್ನಾಳ ಅಜ್ಜವ್ರು ಬಂದರು ನೋಡ್ರಿ. ಎಲ್ಲರೂ ಕೂಡ ಅವ್ರಿಗೆ ಸನ್ಮಾನ ಮಾಡೋದು, ಅವ್ರ ಪ್ರವಚನ ಹೇಳಾಕತ್ತೀರಿ ಕೇಳ್ಕೊಂತ ಕುಂತೀವಿ ನಾವೆಲ್ಲರೂ ಕೂಡ್ರಿ. ಹಂಗೆ ವಿಡಿಯೋ ಮಾಡಿದ್ವಿ ನೋಡ್ರಿ. ಅವ್ರ ಅಜ್ಜವ್ರು ಬಂದು ಮುತ್ನಾಳ ಅಜ್ಜ ಬಂದ್ರಿ. ಎಲ್ಲರೂ ಕೂಡ ಏನೇನೋ ಅವ್ರು ಮಾತಾಡಕತ್ತೀರಿ ಹೇಳಾಕತ್ತೀರಿ ಪ್ರವಚನ. ಹಿಂಗೆ ಹೇಳ್ರಿ ಕೇಳಾಕತ್ತೀರಿ ನಮಗೂ ರೀ. ಮತ್ತಲ್ಲೇ ಕುಂತು ನೋಡ್ರಿ. ಮಸ್ತ್ ಡೆಕೋರೇಷನ್ ಮಾಡೋರು ಎಲ್ಲರಿಗೂ. ಜಾತ್ರೆ ಲಾಸ್ಟ್ ರೀ. ಯಾರು ಕರ್ದಲ್ಲ ಅನ್ಬೇಡ್ರಿ, ಎಲ್ಲರೂ ಬರ್ರಿ ಜಾತ್ರೆ ರೀ. ಬಂದು ನೋಡ್ರಿ. ಮತ್ತೆ ಲೈನ್ ಹಚ್ಚಾಕ ನೆನಿಗತ್ತೆ ಹುಗ್ಗಿ